ಉರುಗಲಾಂಛನ ಮೆರಗೋ ಸ್ವರ್ಗಾಸನಕ ಸರಿ ಓಲುವಂ ಮಾವ ಉರುಗಲಾಂಛನ ಮೆರಗೋ ಸ್ವರ್ಗಾಸನಕ ಸರಿ ಓಲುವಂತಿರೇ ಕಾತ್ತು ಸ್ವರ ಸಂಪನ್ನ ದೀಪ್ತಿಮನಿ ಮುಕುಟ ಮರ್ದನಗೆ ದುರ್ಯೋಧನ ನಿಪುಣ ನಿಜನೇಂದ್ರನಿಗೆ ದಾನಗೈವ ಕರ್ಣ ಸೋದರ ದುಶ್ಯಾಸನಾದಿಗಳಿರಲು ಎಣೈಗ ಎನಗೆ ಸಿಂಧೂತನಯ ಗುರುವಂದ ವಿನಯ ಮಾವ ಸಾಟಿಗಿರುವರೆಗಿಂ ನನಗೆ ಸರಿ ಸಾಟಿಗಿರುವರ ಪೇಳ್ ಸಾಟಿಗಿರುವರೆಗಿಂ ನನಗೆ ಸರಿ ಸಾಟಿಗಿರುವರ ಪೇಳ್ ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಗೆ ಕೈಕ ದೊರೆ ಎನಿಸಿ ಬಾಳು ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಗೆ ಕೈಕ ದೊರೆ ಎನಿಸಿ ಬಾಳು ಸಾಟಿಗಿರುವರ ಜಿಂ ನನಗೆ ಸರಿ ಸಾಟಿಗಿರುವರ ಪೇಳ್ ಮಾವ ನಾಯ್ದವ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಕಣಗಳ ನಿಪ್ಪುಗಳ ಒದಿಸದ ಇರ್ಬನು ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ಕಣಗಳ ನಿಪ್ಪುಗಳ ಒದಿಸದ ಈ ಮಾವಶ ಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಈ ಮಾವಶ ಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಅನುಜ ದುಃಸಾಸನ ಅವರನ್ನು ಒದಿಸದಿರುವನೆ ಕರ್ಣ ಅನುಜ ದುಃಸಾಸನ ಅವರನ್ನು ಒದಿಸದಿರುವನೆ ಈಗಿರುವಲ್ಲಿ ಸಾಟಿಗಿರುವರೆಗಿಂ ನನಗೆ ಸರಿ ಸಾಟಿಗಿರುವರ ಪೇಳ್ ಸಾಟಿಗಿರುವರೆಗಿಂ ನನಗೆ ಸರಿ ಸಾಟಿಗಿರುವರ ಪೇಳ್ ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಗೆ ಕೈಕ ದೊರೆ ಎನಿಸಿ ಬಾಳು ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿಗೆ ಕೈಕ ದೊರೆ ಎನಿಸಿ ಬಾಳು ಸಾಟಿಗಿರುವರೆಗಿಂ ನನಗೆ ಸರಿ ಸಾಟಿಗಿರುವರ ಪೇಳ್ ಪಿತಾಮಹ ಪರಮ ಪೂಜ್ಯರ ಆಚಾರ್ಯರೇ, ಒಂದು ವಿಚಿತ್ರವಾದ ವೃದ್ಧಾಂತವನ್ನು ಕೇಳಿದಿರ. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಆ ಕೃಷ್ಣನನ್ನು ನಂಬಿಕೊಂಡಿರೋ ಆ ಪಾಂಡವರು ನಾಚಿಕೆಯಿಂದ ಅರ್ಧ ರಾಜ್ಯವನ್ನು ಕೇಳಿದರಂತೆ. ಅರಣ್ಯದಲ್ಲಿ ಅನಾಗರಿಕಂತೆ ವಾಸ ಮಾಡಿಕೊಂಡಿದ್ದವರ ಅವರ ಹಟ್ಟಹಾಸ ಎಷ್ಟರ ಮಟ್ಟಿಗೆ ಎಂಬುದು ನೋಡಿದ್ದೀರಾ? ದುರ್ಯೋಧನ ಪಾಂಡವರಿಗೆ ನ್ಯಾಯಯುತವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ? ತಾತ ಏನು ಹೇಳಿದ್ದೀರಿ? ಯುದ್ಧವೇ ಯುದ್ಧ. ನನ್ನ ಬಳಿ 11 ಅಚ್ಚೋಣಿಯ ಸೈನ್ಯ ಬರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಸಿದ ಆನೆಯ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನಾಟ್ಯ ಉದ್ಯೋಗವಾದವರು. ಸೋದರ ಅಗ್ರಜ, ನಮ್ಮ ಸೇನಾ ಪರಮಪುರುಷನಾದ ನಮ್ಮ ಕರ್ಣನಿಲ್ಲ ಯಾರು? ಅಗ್ರಜ, ನಮ್ಮ ಅಂಗಾಧಿಪತಿಯಾದ ವೀರ ಕರ್ಣನೆಲ್ಲವೇ? ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣ ಮುಂದೆ ಬೆಳೆದ ನಮಗೇಕೆ ಆ ವಿಚಾರ? ಪ್ರಭುಗಳಿಗೆ ಜಯವಾಗಲಿ. ಪುರುಷೋತ್ತಮನು ದಯಮಾಡಿಸುತ್ತಿರುವನು. ಯಾರು? ಪುರುಷೋತ್ತಮನೇ ಬರಲಿ. ರಾಜಾದಿರಾಜ ಪುರುಷ ಶ್ರೇಷ್ಠ ನಾನಿರುವಲ್ಲಿ ಆ ಗೋಪಾಲನು ಪುರುಷೋತ್ತಮನೇ ನೇರವಾಗಿ ನನ್ನ ಹರಮನೆಗೆ ಬಾರದೆ ತನ್ನ ಹುಟ್ಟುಗುಣ ಅನುಸಾರವಾಗಿ ಓರ್ವಾದಾಸಿ ಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು
ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಅಲ್ಲ. ವಿದುರ, ಯಾರು ಮಾತನಾಡಿರುವುದು? ಓ ದಾಸಿಪುತ್ರ ವಿದುರ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕೆಂದು ನಾನು ನಿನ್ನಿಂದ ಕೇಳಿಸಿಕೊಳ್ಳಬೇಕು. ಸಾಕವೇ ಮುಚ್ಚ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರು? ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಮರಣಕಾಲವು ಸನ್ನಿಹಿತವಾಗಿರುವುದರಿಂದ ನಿನ್ನ ಬುದ್ಧಿಯು ಈ ರೀತಿ ವಿಕಲ್ಪವಾಗಿರುವುದು. ವಿದುರ, ಹದರದಿರಲೋ ವಿದುರ ಸದರದಿಂ, ದುಡುಕಿ ಬದರದಿರಲೋ ವಿದುರ ಸದರದಿಂ. ವಿದುರ, ಬದರದಿರಲೋ ವಿದುರ ಸದರದಿಂ, ದುಡುಕಿ ಬದರದಿರಲೋ ವಿದುರ ಸದರದಿಂ. ನೆರೆಯ ಸಭೆಗಳು ನಿಂತು ಜರಿದು ಈ ಕೌರವನ, ನೆರೆಯ ಸಭೆಗಳು ನಿಂತು ಜರಿದು ಈ ಕೌರವ ನುಡಿವೆಯೋ ಕೊಡಗಿರಿ ಕಲ್ಗನಿ ಖಡ್ಗಗಳು. ನುಡಿವೆಯೋ ಕೊಡಗಿರಿದು ಕೊಲ್ವೆನಿ ಖಡ್ಗಗಳು. ಬದರದಿರಲೋ ವಿದುರ ಸದರದಿಂ, ದುಡುಕಿ ಬದರದಿರಲೋ ವಿದುರ ಸದರದಿಂ. ವಿದುರ, ಹೆಬ್ಬುಲಿವೆ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸಿದೆ ತೊರೆದಿ. ಹೆಬ್ಬಲಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸಿದ ಸರದಿ. ಕಡುವೈರಿ ಪಾಂಡವರ ಪರವಹಿಸಿ ಕಲತಂಕ ಮಲ್ಲ ಕುರು ದೊರೆಯ ಧಿಕ್ಕರಿಸಿ. ವಿದುರ, ಕಡುವೈರಿ ಪಾಂಡವರ ಪರವಹಿಸಿ ಕಲತಂಕ ಮಲ್ಲ ಕುರು ದೊರೆಯ ಧಿಕ್ಕರಿಸಿ, ಕೊರೆಯ ಧಿಕ್ಕರಿಸಿ. ಬದರದಿರಲೋ ವಿದುರ ಸದರದಿ, ದುಡುಕಿ ಬದರದಿರಲೋ ವಿದುರ ಸದರದಿ. ನೆರೆಯ ಸಭೆಗಳ ನಿಂತು ಜರಿದು ಈ ಕೌರವನ. ವಿದುರ, ನೆರೆಯ ಸಭೆಗಳು ನಿಂತು ತಿರಿದು ಈ ಕೌರವನ ನುಡಿವೆಯೋ ಕಡೆಗಿರಿ ಕೊಲ್ವೆನಿ ಖಡ್ಗಗಳು. ನುಡಿವೆಯೋ ಕಡೆಗಿರಿದು ಕೊಡ್ವೆನು ಚಲಗಿ. ಬದರದಿರಲೋ ವಿದುರ ಸದರದಿ, ದುಡುಕಿ ಬದರದಿರಲೋ ವಿದುರ ಸದರದಿ. ದುಡುಕಿ ಬದರದಿರಲೋ ವಿದುರ ಸದರಿ. ವಿದುರ, ಈ ವಿದುರನು ಹಿರಿಯನು ಪೂಜ್ಯನಂತ ಸಾರಿಂದ ಮಾತ್ರಕ್ಕೆ ಸಕಲ ವೀರೆಯಿಂದ ಪ್ರಯುಕ್ತನ ಈ ದುರ್ಯೋಧನಿಗೆ ಓರ್ವ ದಾಸಿ ಪುತ್ರನ ನೀತಿಯ ಮತ್ತು ನನಾಶಕ. ಸೋದರ, ಅಗ್ರಜ, ಈ ವಿದುರನು ಹಿರಿಯನು ಪೂಜ್ಯನಂತ ಸಾರಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಾಸ್ತರ್ಮ ಗೌರವನೇ ಮಾತ್ರದವನು. ಈ ವಿದುರನ್ನು ಕೂಡ ಸಭೆ ನಾಚೆ ದೂರ ಬಿಡ. ಎಲವೋ ವಿದುರ, ನೀಚ ದೂರಪ್ಪ ಸಾಗಲು ಸಭೆ ನಾಚಗೆ. ಭಲೆ ಭಲೆ ಸೋದರ, ನೀಚ ದೂರಪ್ಪ ಸಾಗಲು ಸಭೆ ನಾಚಗೆ. ಕೆಡಕ ನಿನ್ನನ್ನು ದೂಡದೆ ಬಿಡನು ಸುಡು ಸುಡು ನಿನ್ನ ಪೌರುಷವ. ಕೆಡಕ ನಿನ್ನನ್ನು ದೂಡದೆ ಬಿಡನು ಸುಡು ಸುಡು ನಿನ್ನ ಪೌರುಷವ. ಅಣ್ಣನ ಆಜ್ಞೆ ಕೊಂಡು ನಿನ್ನನು, ಭಲೆ ಭಲೆ ಸೋದರ, ಅಣ್ಣನ ಆಜ್ಞೆ ಕೊಂಡು ನಿನ್ನನು ಬಲಮೆಯಿಂದಲೇ ದೂಡುವೆನು, ಬಲಮೆಯಿಂದಲೇ ದೂಡುವೆನು, ಬಲಮೆಯಿಂದಲೇ ದೂಡುವೆನು. ಎಲವೋ ವಿದುರ, ಅಣ್ಣನ ಅಜ್ಞಾನಸರವಾಗಿ ಕೂಡಲೇ ಈ ಸಭೆಯಿಂದ ಹೊರಡು. ಇಲ್ಲದ ಹೋದರೆ ಈ ಗದೆಯಿಂದ ನಿನ್ನನ್ನು ಅಪ್ಪಳಿಸಿ ಬಿಡುವೆನು. ದುರ್ಯೋಧನ, ನನ್ನನ್ನೇ ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ ನಿನಗೆ. ಛೇ ಪಾಪಿ, ನೀನು ಎಷ್ಟೇ ಅಯೋಗ್ಯನಾದರೂ ನನಗೆ ತಿಳಿದಿರುವ ಸತ್ಯವನ್ನು ನಾನು ಹೇಳಿಯೇ ತೀರಬೇಕು. ಛೇ ಪಾಪಿ, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿತಾಡುತ್ತಿರುವ ನಿನ್ನ ನಾಲಿಗೆಯು ಸೇರಿ ಹೋಗಬಾರದೆ. ಹಿಂದೆ ದ್ರೌಪದಿಯ ವಸ್ತ್ರಾವರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರೇರಿಸಿಕೊಳ್ಳುವಾಗ ಅದನ್ನೇ ತಡೆಯಲೆಂದೇ ಇಟ್ಟಿದ್ದ ಈ ನನ್ನ ಧನುಸ್ಸನ್ನು ಈಗಲೇ ಮುರಿದು ಹಾಕುವೆನು. ಪ್ರಮಾದವಾಯಿತು, ಪ್ರಮಾದವಾಯಿತು. ಪೂಜ್ಯರಾದ ವಿದುರರನ್ನು ಅಪಾಸ್ಯಕ್ಕೀಡು ಮಾಡಿ ಅವರ ಸರ್ವೋತ್ತಮವಾದ ಬಿಲ್ಲಿನ ಸಹಾಯ ಕಳೆದುಕೊಂಡಿಯಲ್ಲ ದುರ್ಯೋಧನ. ಕರ್ಣ,
ಈತನ ಗೊಡ್ಡಿ ಬದರಕ್ಕೆ ನೀ ಎದುರುವೆಯಲ್ಲ ದುರದೋಳ್ ಪಾರ್ಥನ ಶಿರವಂ ಧರಣಿಗೆ ಉರುಳಿ ಪೆನ್ನೆನುತ ಶಪಥವನಾಂತೋ ಮಹೇಶ್ವರ ಕುಮರಣಂ ಮೆಚ್ಚಿಸಿ ಕರ್ಣ ಮಹೇಶ್ವರ ಕುಮರಣಂ ಮೆಚ್ಚಿಸಿ ವರಚಾಪವನಾಂತೋ ನಿನಗೆ ಸರಿ ಸಮನಾನಿಹರೈ ಕರ್ಣ ಕರ್ಣ ಮಿತ್ರ, ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು ಈತನ ಬಿಲ್ಲಿಂದ ಆಗತಕ್ಕದ್ದಿರಿದೆ ಅದನ್ನು ಬಿಡ. ಈಗ ಎಲ್ಲರೂ ಕೇಳಿ, ದೂತನಾಗಿ ಬರುವ ಕೃಷ್ಣನಿಗೆ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ಗೌರವಿಸಿದ್ದಾದರೆ ಅಂಥವರನ್ನು ಕೂಡಲೇ ಸಭೆಯಿಂದ ಹೊರಗೆ ಹೋಗಬೇಕಾಯಿತು. ಎಚ್ಚರ ಸೋದರ ಅಗ್ರಜ. ನಮ್ಮ ಸೇನಾಧಿಗಳ ಪಟ್ಟಿಯನ್ನು ಸಿದ್ಧವೆಂದು ಹೇಳಿದಲ್ಲ, ಸಿದ್ಧವಿರುವುದು? ಅಗ್ರಜ ಸಿದ್ಧವಾಗಿರುವುದು. ಎಲ್ಲಿ ಅದನ್ನು ಕೊಡು. ಆ ಗೊಲ್ಲನು ಬಂದಾಗ ನಾನು ಅದನ್ನ ನೋಡ್ತಾ ಕುಳಿತುಕೊಂಡಿರುವೆನು. ಅಗ್ರಜ ಸ್ವೀಕರಿಸು. ಸರ್ವರಿಗೂ ಮಂಗಳವಾಗಲಿ. ಆಹಾ, ಎಷ್ಟು ದುರಂಕಾರಿಯಲ್ಲ. ಹಿರಿಯರಾದ ಭೀಷ್ಮ ದ್ರೋಣಾದಿಗಳೆದ್ದು ನಿಂತು ನಮಸ್ಕರಿಸಿದರು. ಈ ಮದನ್ಮತ್ತನ್ನು ಕಣ್ಣೆತ್ತು ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿ ಬಂದು ಮಣಿಯುವಂತೆ ಮಾಡು. ಯೋಗಮಾಯೆ, ಜಾಗೃತಳಾಗು. ಇದೇನು ಚಕ್ರವರ್ತಿ, ಭೂಪಾಲಕನ ನೀನು ಗೋಪಾಲನಿಂದ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿ ಬರುತ್ತಿದ್ದೇನಲ್ಲ. ಭಾವ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಾನು ನಮಸ್ಕರಿಸಿದ ನೀನು ಹೆಮ್ಮೆ ಬೇಡಬಾರ. ಒಂದು ವೇಳೆ ನಾನು ನಮಸ್ಕರಿಸಿದ್ದೆ ಆದರೆ ಈ ಭೂತಾಯಿಗೆ ಅದು ನಿನಗಲ್ಲ ಎಂದು ತಿಳಿ. ಬಂದತ್ತಾಯ್ತು, ಬಾ ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು. ಕೃಷ್ಣ ಬಾವಾ, ನಿನಗೆ ನರ್ತನದಿಂದ ಬರೋ ಇಷ್ಟ ತಾನೆ? ಇರಬಹುದು. ಇರ್ಬೋದೇನೋ, ಇದ್ದೇ ಇರುವುದು. ಯಾರಲ್ಲಿ ಹೇಳಪ್ಪಣೆ ಮಹಾಪ್ರಭು. ಯಾರಲ್ಲಿ ರಾಜ ರತ್ನಗಿಯನ್ನು ಮರೆಮಾಡಿ ಆಗಬಹುದು. ಕರುಣಾಳು ಕುರುಭೂಪರಾಜೇಶ್ವರ, ಕರುಣಾಳು ಕುರುಭೂಪರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. ಬಲೆ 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 ನೆತ್ತಗೆರೆ ಕರ್ಣ ರಿಪು ಭಯಂಕರ ರೂಪ ಮನೋಹರ, ಚೌಪ ವಿದ್ಯೆಗೆ ಬಲ್ಲ ಕರ್ಣನ ಪರಮಾಪ್ತ,
ರಿಪು ಭಯಂಕರ ರೂಪ ಮನೋಹರ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಹಿತದಿ ಚತುರ ಬಲೆ ಬಲೆ ಸೋದರ ಮಾವನ ಹಿತದಿ ಚತುರ ಸೋದರ ಮಾವನ ಹಿತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರುಭೂಪ ರಾಜೇಶ್ವರ ನೀಲವರ್ಣಧಾರಿ ಚಲುವ ನೀಲವರ್ಣಧಾರಿ ಈ ಚಲುವ ಕೊಳಲನಾದದೆ ಜಗವನೆಲ್ಲ ಮರುಳುಗೊಳಿಬ ಶ್ರೀಹರಿ ಕೃಷ್ಣ ಏನೆಂದು ಹೇಳಿದಿರಿ? ಮತ್ತೊಮ್ಮೆ ಹೇಳಿ. ಬಲೆ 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 ಸಹೋದರ. ಭೀಮನಿಗಿವನು ಕಡುವೈರಿ, ಭೀಮನಿಗಿವನು ಕಡುವೈರಿ, ನಮ್ಮ
ಹಸ್ತಿನಪುರದೊಡೆಯ ಗದದಾರೇ ಭಲೆ, ಭಲೆ, ಅರ್ಥಕಾರೆ. ಭೀಮನಿಗಿವನು ಕಡುವೈರೇ ನಮ್ಮ ಹಸ್ತಿನಪುರದೊಡೆಯ ಗದದಾರೇ ಕರುಣಾಳು ಕುರುಭೂಪ ರಾಜೇಶ್ವರ ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಾಂ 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 ಅಚ್ಚಂ ತಗಜಂ ತಗಿಡಜಂ ತದಿಗಿನಗು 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 ತಜ್ಜಂ ತಗಜಂ ತಗಿಡಜಂ ತದಿಗಿನಗು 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 ತಜ್ಜಂ ತಗಜಂ ತಗಿಡಜಂ ತದಿಗಿನಗು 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 ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಾಂ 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 ತಗದಿಮಿ ತಜಣು ತಗದಿಮಿ ತಜಣು ತಗದಿಮಿ ತಜಣು ತದ್ದಿತ್ತಾಂ ಈಡ್ ತಗದಿಮಿ ತಜಣು ತಗದಿಮಿ ತಜಣು ತಗದಿಮಿ ತಜಣು ತಳಂಗದ ತತ್ತಿತ್ತಗನ ಗಜಂ ತಜಂ ತರಿ ತಗದಿತ್ತಗನ ಗಜಂ ತಜಂ ತರಿ ತಗಿಟ ತಜಣು ತಗಿಟ ತಜಣು ದಿನಗಿ ವಿಡದಗಿಟ ತಜಣು ತಗಿಟ ತಜಣು ದಿನಗಿ ಆಯ್ದವ ರತ್ತಿತ್ತಗನ ಗಜಂ ತಜಂ ತರಿ ತಗದಿತ್ತಗನ ಗಜಂ ತಜಂ ತರಿ ತಗಿಟ ತಜಣು ತಗಿಟ ತಜಣು ದಿನಗಿ ವಿಡದಗಿಟ ತಜಣು ತಗಿಟ ತಜಣು ದಿನಗಿ ರತ್ತಿತ್ತಗನ ಗಜಂ ತಜಂ ತರಿ ತಗದಿತ್ತಗನ ಗಜಂ ತಜಂ ತರಿ ತಗಿಟ ತಜಣು ತಗಿಟ ತಜಣು ದಿನಗಿ ವಿಡದಗಿಟ ತಜಣು ತಗಿಟ ತಜಣು ದಿನಗಿ ಭಲೆ, ಭಲೆ, ಆಯ್ದವ ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಾಂ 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 ತತ್ತ ಹಿಡ್ದ ಹಿಡ್ದಿತ್ತಂಗಿಡ್ದ ಹಿಡ್ದಿತ್ತ ಹಿಡ್ದ ಹಿಡ್ದಿತ್ತಾಂ ಹಿಡ್ದತ್ತ ಹಿಡ್ದ ಹಿಡ್ದಿತ್ತಂಗಿಡ್ದ ಹಿಡ್ದಿತ್ತ ಹಿಡ್ದ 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 ಅಂದ ಹಿಡ್ದ ತತ್ತ ಹಿಡ್ದ ಹಿಡ್ದಿತ್ತಂಗಿಡ್ದ ಹಿಡ್ದಿತ್ತ ಹಿಡ್ದ ಹಿಡ್ದ ಅಂದ ಅಂದ ಹಿಡ್ದ ಅಂದ ಹಿಡ್ದ ಅಂದ ಹಿಡ್ದ ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಾಂ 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 ತದಿತ್ತಾಂ ತಗದಿತ್ತಾಂ ತಗದಿಗದಿತ್ತಾಂ ತದಿಗಿಣ್ಣದಂ ತದಿಗಿಣ್ಣತ್ತಂ ತದಿಗಿಣದಂ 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 ತದಿತ್ತಾಂ ತಗದಿತ್ತಾಂ ತಗದಿಗದಿತ್ತಾಂ ತದಿಗಿಣ್ಣನತ್ತಂ ತಂ ತದಿಗಿಣ್ಣತ್ತಂ ತದಿಗಿಣದಂ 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 ತದಿತ್ತಾಂ ತಗದಿತ್ತಾಂ ತಗದಿಗದಿತ್ತಾಂ ತದದಿಗಿಗಿಗಿಣನದಂ ತಂ ತದಿಗಿಣ್ಣತ್ತಂ ತದಿಗಿಣದಂ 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 ತಗದಗಿಡ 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 ತಗಿಡ ತಗದಗಿಡ ತಗಿಡ ತಗದಗಿಡ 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 ಕರುಣಾಳು ಕುರುಭರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುಣಾಳು ಕುರುಭೂಪ ರಾಜೇಶ್ವರ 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 ರಾಜೇಶ್ವರ
ಬಂದ ಮುಖ್ಯ ಉದ್ದೇಶ ಏನೆಂಬುದನ್ನು ಈ ಸಭೆಯಲ್ಲಿ ತಿಳಿಸಬಹುದು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೇರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಅವರು ಕೇಳಿದ್ದಾರೆ, ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡಿದ್ದೇವೆ. ಮುಂದಿನ ರಾಷ್ಟ್ರ ಕಲ್ಯಾಣಕ್ಕಾಗಿ ಇದುವರೆಗಿನ ವೈರತ್ವವನ್ನು ಮರೆತು ಇನ್ನು ಮುಂದೆಂದಾದರೂ ಶಾಂತಿಯಿಂದ ಇರೋಣ. ಕೇಳಿದರ ಕುರುನಂದನರೇ, ಪಾಂಡವರಿಗೆ ಈ ವಿನಯ ವಿಚಾರದಿಂದ ಬಾಲ್ಯದಿಂದಲೂ ನೀವುಗಳು ಅವರ ಮೇಲೆ ತೋರ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡುನಂದನರು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟದ್ಯೂತ, ಸರ್ಪಬಂಧ ಇವೆಲ್ಲಕ್ಕಿಂತ ಮಿಗಿಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ಮಾನಭಂಗ, ಈ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಯಾಚಕರಂತೆ ಯಾಚಿಸುತ್ತಿರುವಾಗ ಇಂತಹ ಸುಸಮೆಯನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಮನಕೊಡುವರಾಗಿ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದೆ ವಿಚಾರ ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದ ವಿಚಾರ. ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ, ಮೋಸ, ಅಟ್ಟಹಾಸ, ಕಪಟ ವಂಚನೆ, ಮೋಸ, ಅಟ್ಟಹಾಸ. ಅರಸು ಕುಲ ನಶಿಸಿತೆ ಮಹಾರಾಜ, ಧರಣಿಯಾಳಿದವರೆಲ್ಲ ಮರಳಿ ಬರರೋ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿ ಭರತ ವಂಶ ಕುಲಾಂತಕನಲ್ಲವಯ್ಯ. ಯಮಸುತ ಭೀಮಾರ್ಜುನ ನಕುಲ ಸಹದೇವ, ಯಮಸುತ ಭೀಮಾರ್ಜುನ ನಕುಲ ಸಹದೇವ, ಸಾಮಾನ್ಯರೆಂಧರಿತು ದುಡುಕಬೇಡ, ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದೆ ವಿಚಾರ ಕರ್ತವ್ಯಗಳು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದ ವಿಚಾರ. ಧೃತರಾಷ್ಟ್ರ ಪ್ರಿಯ ಪುತ್ರರೇ,
ಸಭಾಸಾದರ ಶ್ರೀಕೃಷ್ಣ ಪರಮಾತ್ಮನು ನಿರೂಪಿಸಿದ ರಾಜ್ಯ ಕಾರ್ಯವನ್ನು ನೀವೆಲ್ಲರೂ ಕೇಳಿದಿರಲ್ಲವೇ? ಇದರಂತೆ ಈ ಶಿಲೆಗಳನ್ನು ಮನ್ನಿಸಿ ನೀವು ನಡೆದುಕೊಳ್ಳುವರೆಂದು ನಾನು ನಂಬಿದ್ದೇನೆ. ಶಾಂತಿ ಸಂಧಾನದ ಸುಸಮಯವನ್ನು ವ್ಯಕ್ತಗೊಳಿಸುವುದರಿಂದ ಅಮೃತವು ಹಿಸವಾಗುವುದು. ಕುಮಾರ, ದುರ್ಯೋಧನ, ಪಾಂಡವರು ನೀವು ಸಹೋದರರಲ್ಲವೇ? ನಿಮ್ಮಲ್ಲಿ ವಿರೋಧವೇಕೆ? ಈ ದುರಾಭಿಮಾನವನ್ನು ಬಿಟ್ಟು ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ವೈಭವದಿಂದ ಬಾಳು. ಇದೇ ನನ್ನ ಅಭಿಮತ. ಏತಕ್ಕೆ ಅನುಜರೋಳ್ ಬಿಡು ಪಂತ, ಏತಕ್ಕೆ ಅನುಜರೋಳ್ ಬಿಡು ಪಂತ, ಸಲ್ಲದು ವೈರ ಸಾಧಿಸಾದಿರು ಚಲ, ಸಲ್ಲದು ವೈರ ಸಾಧಿಸಾದಿರು ಚಲ, ಸ್ಥಿರವಲ್ಲ ವೈಭವ ಅಕ್ಷಿನ ವಿರಾಜ, ಸ್ಥಿರವಲ್ಲ ವೈಭವ ಅಕ್ಷಿನ ವಿರಾಜ, ದುರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ, ದುರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ, ರಾಜವನಿಟ್ಟು ಸುಖದಿ ಬಾಳು, ರಾಜವನಿಟ್ಟು ಸುಖದಿ ಬಾಳು, ಏತಕ್ಕೆ ಅನುಜರೋ ಬಿಡು ಪಂತ, ಏತಕ್ಕೆ ಅನುಜರೋ ಬಿಡು ಪಂತ, ಬಿಡು ಪಂತ, ಬಿಡು ಪಂತ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನ ಸಂದೇಶವು, ಪಿತಾಮಹ ಭೀಷ್ಮರ ಉದ್ದೇಶವು, ನನ್ನ ಆದರ್ಶವು ಒಂದೇ ಆಗಿರುವುದು. ಶಾಂತಿ ಸಂಧಾನಕ್ಕೆ ಬಂದವರನ್ನು ಸಮರ ಸಾಗಿಸಬೇಡ. ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಮತ. ದುರ್ಯೋಧನ ಯಾರು? ಓ ಚಿಕ್ಕಪ್ಪ, ನನಗೆ ಉಪದೇಶ ಮಾಡುವರಲ್ಲಿ ನೀ ಒಬ್ಬರೋ? ನಡೆಯಲಿ ಮರ ನೋಡೋದನ. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೇನು ಮಾಡುವುದು? ಕೆಡುವವರನ್ನು ನೋಡಿದಾಗ ಸದುಪದೇಶ ಮಾಡುವುದು ನಮ್ಮಗಳ ಕರ್ತವ್ಯ. ನಾನೀಗ ಸುಮ್ಮನಿದ್ದ ಮಾತ್ರಕ್ಕೆ ದೋಷವು ಸಂಭವಿಸುವುದು. ನೀನು ಯೌವನ ಮನದಿಂದ ಗರ್ವಿತನಾಗಿರುವುದೆ. ರಾಜ್ಯ ಮತದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ಆದರೂ ಹೇಳುವೆನು ಕೇಳು. ಪಿತಾಮಹ ಭೀಷ್ಮರು, ಶ್ರೀಕೃಷ್ಣ ಪರಮಾತ್ಮರು ಹೇಳುವುದಕ್ಕಿಂತ ನಾನೇನು ಹೆಚ್ಚಿಗೆ ಹೇಳಲಾರೆ. ಇದೀಗ ಸಂಧಿಗೆ ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ನಿನಗೆ ಇಚ್ಛೆ ಇದ್ದಷ್ಟು ಭೂಮಿಯನ್ನು ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಪ್ರಾಯ. ಎದುರ ಈ ನೀತಿಯನ್ನು ಪಾಂಡವರಿಗೆ ಹೇಳಿಲ್ಲ ಯಾಕೆ? ಸಾಗು, ಸುಮ್ಮನೆ ಕುಳಿತುಕೋ. ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನ ಬಳಿ ಮಾತ್ರ ದೋಷವು ಕಂಡು ಬರೋದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪತ್ರ ಪಕ್ಷಿಪಾದಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸಜ್ಜಾದ್ದನ್ನು ಹೇಳಿದೆ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಸ್ನ್ಯಾಯವಾಗಿ ಮುಗಿಸಿದೆ. ಆದರೆ ಈ ನಿನ್ನ ಮರಳ ಮಾತಿಗೆ ಒಡಂಬಿಡುವ ಬುದ್ಧಿಯನ್ನು ಈ ದುರ್ಯೋಧನಲ್ಲ. ಇದು ಶುದ್ಧ ಶಕ್ತಿಯ ರಕ್ತ. ಸ್ವಾಭಿಮಾನ ಶೂನ್ಯತೆಯನ್ನು ಕೊಳಕುಂದಿರಲ್ಲ ಕೃಷ್ಣ, ಕೊಳಕುಂದಿರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸವಾಸ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ನಿನ್ನ ವಾಕ್ತತ್ವ. ಏನು ಹೇಳಿದೆ ಕೃಷ್ಣ? ಅದರ ಮೊದಲೇ ಬಲ್ಲೆ. ನಮ್ಮದು ದುರಗ್ರಹದ, ದುರಂಕಾರದ, ದುಸ್ಸವಾಸದ, ದುರಾಶಯದ ದುರಭಿಮಾನವೇ. ಹಾಗಲ್ಲ ಕೇಳು ಕೃಷ್ಣ. ಈ ಕೌರವರು ಶತ ಬಿಡಿಬೇಕೆನ್ನಲೇ ಆ ನಿನ್ನ ಬಣ್ಣ ಭೀಮ, ಅದು ದುರಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆನ್ನಲೇ ಆ ನಿನ್ನ ಪಾರ್ಥ, ಅದು ದುರಂಕಾರ.
ಅಭಿಮಾನ ಶೂನ್ಯತೆಯ ನಿನ್ನಂತ ಕಪಟಿದ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ಪಾಂಡವರು. ಅದು ದುಸ್ಸವಾಸ. ದುರ್ಯೋಧನನ ದುಶ್ಶಾಸನನ್ನು ಪುಡಿಗೈದು ಬರದ ಗಂಡದಲ್ಲಿ ತಮ್ಮ ಯದಾಪದಗಿನ ಆರಿಸುವ ಯೋಜನೆ ಮಾಡುತ್ತಿರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಶಯ. ನಾವೇ ಸಮರ್ಥರು ಜಯಶೀಲರು ಎಂಬುದಾಗಿ ಹೆಮ್ಮೆ ಪಡುತ್ತಿರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಶಯನ. ಹೆಚ್ಚೇನು ಕೃಷ್ಣ, ನೀವ್ಯಾರೇ ಏನೇ ಹೇಳಿದರು ಈ ಕೌರವ ನಿರ್ಧಾರ ಚಲಿಸದು, ಚಲಿಸಲಾಗದು. ಸೊಮ್ಮನೆ ಕಂಠ ಶೋಚನದ ಪ್ರಯೋಜನವಿಲ್ಲ. ಕೃಷ್ಣ, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸಿದಿರುವ ಕೋಪ ಜ್ವಾಲೆಯೋ ಇಂಥ ಬಿರುಕು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಆ ಪಾಂಡವರ ಸೇನ ಸಮುದ್ರವನ್ನೇ ಕಲಕಿ ಬಿಡಬಲ್ಲೆ. ಗಂಡುಗಲಿಗಳು ನಾವು ಆ ಪುಂಡ ಭೀಮನ ರುಂಡವನ್ನು ಚಂಡಾಡಿಸಲು ಈ ದುಶ್ಯಾಸನ ಸದಾ ಸಿದ್ಧವಾಗಿರುವನು. ಹೋಗು, ಸಮರವೇ ಸಿದ್ಧ. ಕೃಷ್ಣ, ಬಲ ಸಮನವನು ಈ ಜಗದೊಳಗೆ, ಬಲ ಸಮನವನು ಈ ಜಗದೊಳಗೆ, ಬಲ ಸಮನವನು. ಕೃಷ್ಣ, ದೊಡ್ಡ ಪಾಂಡವರ ಮನವ ಮುಡಿಮನ, ದೊಡ್ಡ ಪಾಂಡವರ ಮನವ ಮುಡಿಮನ. ಭೂಜಗದಲ್ಲಿ ಸಮನಾಗಿರವೆ, ಭೂಜಗದಲ್ಲಿ ಸಮನಾಗಿರವೆ. ಅಡುಗಡಿ ನಚ್ಚಿ ಪುಡಿ ಪುಡಿ ಗೊತ್ತಿ, ಅಡುಗಡಿ ನಚ್ಚಿ ಪುಡಿ ಪುಡಿ ಗೊತ್ತಿ. ರುದ್ರ ಮುಂಡಗಳು ಚೆನ್ನಾಡುವನ, ರುದ್ರ ಮುಂಡಗಳು ಚೆನ್ನಾಡುವನ. ಬಲ ಸಮನವನು ಈ ಜಗದೊಳಗೆ, ಬಲ ಸಮನವನು ಈ ಜಗದೊಳಗೆ, ಬಲ ಸಮನವನು. ಕೃಷ್ಣ, ಆ ನಿನ್ನ ಹೇಳಿ ಪಾಂಡವರು ಸಂಡೆಯನ್ನು ಬಯಸದಾದರೆ ಅದು ದೊರಕುವುದು ರಣಾಂಗಣದಲ್ಲಿ. ಹೋಗು ಕೃಷ್ಣ, ಹೋಗು. ನಾವು ಯುದ್ಧಕ್ಕೆ ಸಿದ್ಧವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲೆ ಅಗತೀರದೆ ಹೊರತು ಈ ರಾಧೆಯನಿಗೆ ಮುಷ್ಟಾನ್ನ ಉರ್ಚಿಸುವುದಿಲ್ಲ. ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಮತಿಗೆಟ್ಟು ನುಡಿಯುವಿರೇಕೆ ಮಹಾರಥಿಕರೆಂದೆನಿಸಿ, ಮತಿಗೆಟ್ಟು ನುಡಿಯುವಿರೇಕೆ ಮಹಾರಥಿಕರೆಂದೆನಿಸಿ. ಆ ದುರುಳ ಪಾರ್ಥನ ಶಿರವ ಹರಿವ ತನಕ ಶಾಂತಿಯೇ ಈ ಅಂಗಾಧಿಪಗೆ. ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆ ಮಾತನಾಡುತ್ತಿರುವೆ. ಅರ್ಜುನನ ಮೇಲೆ ವೈಯಕ್ತಿಕ ವೈರಕ್ಕಾಗಿ ಇಡೀ ಕುರುಕುಲವನ್ನೇ ನಾಶ ಮಾಡಲು ಹವಣಿಸುತ್ತಿರುವೆ. ಇದು ನಿನ್ನ ಧರ್ಮವೇ? ಕೃಷ್ಣ, ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗೆ ತನು ಮನ ಧನವನ್ನರ್ಪಿಸುವ ನನ್ನ ಧರ್ಮವೇ ಮೇಲು. ಯದುಪತಿ, ಈ ನಿನ್ನ ಕೃತಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಬಲೆ ಬಲೆ ಹಂಗಾಧಿಪ, ನಿನ್ನ ದರ್ಪದ ನುಡಿಗಳಿಂದ ಯಾದ್ರವಾಗ್ನಿಯ ಕಂಠ ಬಿಗಿದಂತಾಯಿತು. ಓಹೋ, ಮೇರೆ ಮೇರಿತು. ಮದೋನ್ಮತ್ತರಾದ ಇವರೊಡನೆ ಮಾತನಾಡಿದರೂ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವನು ಕೇಳಿಸು ಯೋಧನ. ಭಾರತ ಭೂಮಿ ಸಜಯಿಸಿ ದುರಾಶ. ಗೌರವೇಶ್ವರ,
ಭಾರತ ಭೂಮಿ ಸಜಯಿಸಿ ದುರಾಶಾ ಸಮಾನ ಶೌರ್ಯ ಸಾಹಸದ ವಿರಾಜಿಸುವ ಸಹೋದರರ ನಿರಾಕರಿಸಿದರೈ ಭಾರತ ಭೂಮಿ ಸಜಯಿಸಿ ದುರಾಶಾ ಜಯಿಸಿ ದುರಾಶಾ ಭಾವ ಕರೆಸಿಗನಿ ನಿನ್ನನು ಜಾತರ ಕರೆಸಿಗನಿ ನಿನ್ನನು ಜಾತರ ದರೆಯ ನಿತ್ಯ ಖ್ಯಾತಿ ಪಡೆ ಸುಖಿಯಾಗುವೀರ ಭಾವ ಕೃಷ್ಣ ದರೆಯ ನಿತ್ಯ ಖ್ಯಾತಿ ಪಡೆ ಸುಖಿಯಾಗುವೀರ ವೈರವನೇ ನೀಗಿ ನೀ ಸೈರಣೆಯ ತಾಳೈ ವೈರವನೇ ನೀಗಿ ನೀ ಸೈರಣೆಯ ತಾಳೈ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ಎನ್ನಿಸಿ ಪೊರೆ ಈ ದರೆಯ ಗೌರವೇಶ್ವರ ಕೃಷ್ಣ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ಎನ್ನಿಸಿ ಪೊರೆ ಈ ದರೆಯ ಭಾರತ ಭೂಮಿ ಸಜಯಿಸಿ ದುರಾಶಾ ಸಮಾನ ಶೌರ್ಯ ಸಾಹಸದ ವಿರಾಜಿಸುವ ಸಹೋದರ ನಿರಾಕರಿಸಿದರೈ ಭಾರತ ಭೂಮಿ ಸಜಯಿಸಿ ದುರಾಶಾ ಜಯಿಸಿ ದುರಾಶಾ ದುರ್ಯೋಧನ ಈ ನಿನ್ನ ಗುರುಗಳನ್ನು ಹಿರಿಯರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ದಾನ ವಿಜಯ ಗಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ ನಿನ್ನ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ರಕ್ಷಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿರುವನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವಿದೆ ರಾಜ. ಪಾಂಡವರ ಜೂಜಾಡಿ ಸಕಲ ಐಶ್ವರ್ಯ ಕಳೆದುಕೊಂಡು ನನ್ನ ತಪ್ಪೆ ಇಲ್ಲವಲ್ಲ. ಸತ್ಯ ಪರಿಪಾಲನಾಗಿ ವನವಾಸ ಮಾಡುವುದು ಅಧರ್ಮದ ಕಾರ್ಯವೇ? ಹಾಗೆಂದು ಯಾರಾದರೂ ಬುದ್ಧಿಗಿಟ್ಟವರು ಹೇಳಬೇಕಷ್ಟೇ. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ತಾರಿದರೂ ಸಾಧ್ಯವಿಲ್ಲ. ಪಾಂಡವರ ಭಿಕ್ಷಾವೃತ್ತಿ ಯೋಗ್ಯವಾದ ಜೀವನ, ಧರ್ಮ ಬೀರಗಳಾದ ಅವರ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಉಳಿಸಲು ಅಪಮಾನ ನನ್ನಿಂದ ಆಗದು ಕೃಷ್ಣ. ಯುದ್ಧದ ಭಯವನ್ನು ತೋರಿವೆ ಜನಾರ್ದನ. ಯುದ್ಧವು ಶಕ್ತಿಯ ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಶಕ್ತಿ ನಿನಗೂ ಭಯಪಡುವುದಿಲ್ಲ, ಭಯಪಡಲಾಗದು. ತಿರುನಾಗು ದುರ್ಯೋಧನ. ಈ ನಿನ್ನ ಅಭಿಷ್ಟ ಯುದ್ಧವಾಗದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳೇನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರೆಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದೂತ ಕೆಳೆದದ್ದನ್ನು ಮರೆತೆಯ? ಸಹೋದರ ಪತ್ನಿಯನ್ನು ರಾಜ್ಯಸಭೆಗೆ ಎಳೆತರಿಸಿ ನೀನು ಮಾಡಿದ ಅವಶ್ಯ ಅಪರಾಧವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ವಾರಣದ ಅರಗಿನ ಮನೆ, ಏಕಕ ಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೋ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರು ಸರಿ ಕಟ್ಟ ಕಡೆಗಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಚಚ್ಚದ ವೀರ ಕಟ್ಟಾಳು ಈ ಕೌರವೇಶ್ವರನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವ ಸತಿ ಪಾಂಚಾಲಿ ಅನ್ನೇ ತೊಟ್ಟನು ಛಲವನ್ನ. ಭೂತ ಪೇತಗಳಿಗೆ ಒಡೆಯನಾದ ಭೂತನಾಥೇಶ್ವರ ಕದನಕ್ಕೆ ಕಾಲ್ಗೆರೆದು ನಿಂತರೂ ಸರಿ, ಕಲಿ ವಂಶದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯರು ರಕ್ತದ ಮಣಿ ಮೇಲೆ ಕೊಚ್ಚಿ ಹೋದರು ಸರಿ. ಹಸ್ತಿನಾವತಿಯ ಚಕ್ರೇಶ್ವರದ ನಾನು ಮಸಣದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಡಿದು ಹೋದರು ಸರಿ. ಛಲವನ್ನು ಕೊಡೆ, ಗೆಲವನ್ನು ಕೊಡೆ. ಕೇಳ ಮುರಹರಿಯೇ ಆಟ ಮಾಡಿ ಗೆಲ್ಲಲಿ ಅವ ರಾಜವ ಕೃಷ್ಣ ಕೇಳ ಮುರಹರಿಯೇ ಹಠ ಮಾಡಿ ಗೆಲ್ಲಲಿ ಅವ ರಾಜವ.
ಛಲವನ್ನು ಬಿಡದನ್ನು ಗಡುಗಳಿ ದರ್ಪದ ಕೃಷ್ಣ ಛಲವನ್ನು ಬಿಡದನ್ನು ಗಡುಗಳಿ ದರ್ಪದ ಛಲವ ವಹಿಸಿ ಘನಮುದದೊಳುನ ಛಲವ ವಹಿಸಿ ಘನಮುದದೊಳು ಮೆರವೆ ಛಲವ ವಹಿಸಿ ಘನಮುದದೊಳು ಮೆರವೆ ಕೊಡುವುದಿಲ್ಲವು ರಾಜಭ ಕಡೆಯ ಮಾತಿದು ನಿರಂತರದಲ್ಲಿ ಕೊಡುವುದಿಲ್ಲವು ರಾಜಭ ಕೃಷ್ಣ ಆ ಪಾಂಡು ನನ್ನೊಡನೆ ಹಿತವ ಕೃಷ್ಣ ಆ ಪಾಂಡು ನನ್ನೊಡನೆ ಹಿತವ ಹುಡು ಕೆಳಲಿಲ್ಲ ನೋಡಿ ಕೊಳ್ಳುವೆ ನಾನು ಮಾಡಿ ಕೆಳಲಿ ರಜ ನೋಡಿ ಕೊಳ್ಳುವೆ ನಾನು ಕೊಡುವುದಿಲ್ಲವು ರಾಜಭ ಕಡೆಯ ಮಾತಿದು ನಿರಂತರದಲ್ಲಿ ಕೊಡುವುದಿಲ್ಲವು ರಾಜಭ ಬಿಡುವುದಿಲ್ಲವು ರಾಜವ ಕೃಷ್ಣ ಪಾಂಡವರ ರಾಜ್ಯವನ್ನು ಬಯಸಿದರೆ ಅದು ದೊರಕುವುದು ರಣಾಂಗಣದಲ್ಲಿ ಬೇರೆ ಶಸ್ತ್ರಾಸ್ತ್ರಗಳ ಭಾಷದಲ್ಲಿ ಸಂಧಾನದಿಂದ ರಾಜ್ಯ ದೊರಕದು ಛಲ ತೊಟ್ಟು ಮಾಡುವ ಯುದ್ಧ ಹೊಳಕಡಿ ಸತ್ತರೆ ಸಾಯುಜ್ಯ ಬದುಕಿದರೆ ಸಾಮ್ರಾಜ್ಯ ನನ್ನ ಕಡೆ ಸಂದೇಶ ಯುದ್ಧಕ್ಕೆ ಬೇಕಾದ ಸಲಹೆಗಳನ್ನು ಸಿದ್ಧಪಡಿಸುವಂತೆ ಆ ನಿನ್ನ ಪಾಂಡವರ ತಿಳಿಸಿಬಿಡು ಕತಿ ಬೇಡೈಸು ಯೋಧನನ್ನೇ ತೋರಿ ಗಜ್ಞಾತಿಗಳು ಸೈರಣೆ ಬಾಬಾ ಕತಿ ಬೇಡೈಸು ಯೋಧನನ್ನೇ ತೋರಿ ಗಜ್ಞಾತಿಗಳು ಸೈರಣೆ ಅದಕ್ಕಿಂತ ಬದಲವೆ ಅದೇ ಮಾತು ಬಗಳವೆ ಕೃಷ್ಣ ಅದಕ್ಕಿಂತ ಬದಲವೆ ಅದೇ ಮಾತು ಬಗಳವೆ ಕುಲಯೀನ ಕುಲವ ಮರದಯ ಗುರದು ಕಡಿಯದೆ ಬಿಡುವನೆ ಕುಲಯೀನ ಕುಲವ ಮರದಯ ಗುರದು ಕಡಿಯದೆ ಬಿಡುವನೆ ಕತಿ ಬೇಡೈಸು ಯೋಧನನ್ನೇ ತೋರಿ ಗಜ್ಞಾತಿಗಳು ಸೈರಣೆ ಕದನದಲ್ಲಿ ನಿನ್ನ ಮದವ ನಡಗಿಪ ಭವ ಕೃಷ್ಣ ಕದನದಲ್ಲಿ ನಿನ್ನ ಮದವ ನಡಗಿಪ ಚತುರರಿಹ ಮರುಳೆ ಮಂದಮತಿಯಂತೆ ಮುಂದನರಿಯದೆ ಮಂದಮತಿಯಂತೆ ಮುಂದನರಿಯದೆ ದಂಡುಗವ ಪಡುವೆ ನೀ ದಂಡುಗವ ಪಡುವೆ ಸಾರು ನಾ ಸೈಸೆ ನೀ ನಿನ್ನ ಮೋಸ ಸಾರು ನಾ ಸೈಸೆ ನೀ ನಿನ್ನ ಮೋಸ ಸೈರಿಸಬಲ್ಲವರ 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 ಪರಮ ಪುರುಷನೆಂಬ ಬಿರುದನ್ನು ಪಡವಿಯೋ ಅಡಗಿಪೆ ಕೆಡುಕನೆ ಪರಮ ಪುರುಷನೆಂಬ ಬಿರುದನ್ನು ಪಡವಿಯೋ ಅಡಗಿಪೆ ಕೆಡುಕನೆ ಗತಿ ಬೇಡೈಸು ಯೋಧನನ್ನೇ ತೋರಿ ಗಜ್ಞಾತಿಗಳು ಸೈರಣೆ ಗತಿ ಬೇಡೈಸು ಯೋಧನನ್ನೇ ತೋರಿ ಗಜ್ಞಾತಿಗಳು ಸೈರಣೆ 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 ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸುವ ಅನಿಸಿತವೆ ಕಳಂಕ ಶಕ್ತಿಗಳ ಕಳಂಕ ಸ್ವರೂಪನೇ ಈ ನಿನ್ನ ವರ್ತನೆಯು ಅಕ್ಷಮ್ಯ ಅಪರಾಧ ಅಪರಾಧ ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ಇಟ್ಟಿದ್ದೇನೆ. ಯಾರಿಗೋ? ಮತ್ಯಾರಿಗೆ? ಸಾರ್ವಭೌಮನಿಗೆ. ಏನೆಂದು? ಅದನ್ನ ನನ್ನ ಬಾಯಿಂದ ಕೇಳಿ ತಿಳಿದುಕೊಳ್ಳುವುದಕ್ಕಿಂತ ಸಾರ್ವಭೌಮ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಮಾವನಾದ ಶಕುನಿಯವರು ಮುಖ್ಯ ಸಲಹೆ ನಿಂತಿದ್ದಾರೆ. ಓಹೋ, ಶಕುನಿ ಮಾವನವರಾದ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ಹೌದೌದು, ನಿನ್ನ ಅದ್ಭುತ ರಾಯಭಾರಕ್ಕೆ ಅದ್ಭುತ ಸತ್ಕಾರ. ಸರಿ ಸರಿ, ನಿಮ್ಮ ಅದ್ಭುತ ಸತ್ಕಾರವನ್ನು ನಾನು ಅದ್ಭುತ ಕಾರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸೋ ಸೈಂಧವ ಸೋದರ ಕೃಷ್ಣನನ್ನು ಬಂಧಿಸೋ. ಯಾರನ್ನು ಬಂಧಿಸಿರಿ ಮಂದಮತಿಗಳ?
ನಿನ್ನನ್ನೇ ಕೃಷ್ಣ, ನಿನ್ನನ್ನೇ. ನಿನ್ನ ಕೈಕಾಲನ್ನು ಬಂಧಿಸಿ ತಕ್ಕ ಬುದ್ಧಿಗಳನ್ನು ಕಲಿಸುವನು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಂದ ಗಾಳಿಯನ್ನು, ಮರಳಿಂದ ಸಾಗರವನ್ನು ಪ್ರತಿಬಂಧಿಸಲು ಬಯಸವೆಯ? ವ್ಯರ್ಥ, ವ್ಯರ್ಥ. ಅದು ನಿಮ್ಮಿಂದ ಆಗದು. ಹಾಗಾದರೆ ಈಗ ಬಂಧಿಸಿ ನನ್ನನ್ನು. ಕೃಷ್ಣ, ಅಲ್ಲಿಯೋ ಕೃಷ್ಣ, ಇಲ್ಲಿಯೋ ಕೃಷ್ಣ, ಎಲ್ಲೆಲ್ಲಿಯೋ